ಫ್ರೆಂಡ್ಸ್, ಏನಂತ ಅಂದರೆ ಇವಾಗ ಸೈಕ್ಲೋನ್ ಹಿಡ್ದಿದೆಯಲ್ವಾ, ಹಾಗಾಗಿ ಯಾವಾಗಲೂ ಮಳೆ ಹನಿ ಬೀಳ್ತಾನೇ ಇರುತ್ತೆ. ನಮ್ಮೂರಲ್ಲಂತೂ ಇವಾಗಲೂ ಮಳೆ ಬರ್ತಾನೇ ಇದೆ. ವಾತಾವರಣ ಮಾತ್ರ ನಿಜವಾಗ್ಲೂ ಹೇಳಬೇಕು ಅಂದರೆ ಸೂಪರಾಗಿದೆ. ಹಾಗೆ ನಾನು ಮೊದಲು ಪಿಂಕ್ ಕಲರ್ ಹೂ ತೋರಿಸಿದ್ನಲ್ಲ, ಅದು ಬಂದು ಒಂದಿನ ಅಷ್ಟೇ ಇರುತ್ತೆ, ಒಂದು ದಿನವೂ ಇರಲ್ಲ. ಅದು ಏನಾದ್ರೂ ಗಿಡದಲ್ಲಿದ್ದರೆ ಒಂದು ದಿನ ಇರುತ್ತೆ, ಇಲ್ಲ ಅಂತಂದರೆ ಮುರಿದ್ಬಿಟ್ಟು ಏನಾದ್ರು ಬಾಗಿಲಿಗಿಟ್ಟರೆ ಮಧ್ಯಾಹ್ನದೊತ್ತಿಗೆ ಒಣಗೋಗಿರುತ್ತೆ. ಹಾಗೆ ಇವಾಗ ತೋರಿಸ್ತಿದ್ದೀನಲ್ಲ, ಎಲೆ ಬಂದು ಮಕ್ಕಳಿಗೆ ಕೆಮ್ಮು, ಶೀತ, ನೆಗಡಿ ಅಥವಾ ಕಫ ಇಂಥ ಟೈಮಲ್ಲೆಲ್ಲ ಅದನ್ನು ಹರಿದ್ಬಿಟ್ಟು ಕುಡಿಸಿದ್ರೆ ನಿಜವಾಗ್ಲೂ ಮಕ್ಕಳಿಗೆ ವಾಸಿ ಆಗುತ್ತೆ. ಹಾಗೆ ಇದು ಬಂದು ಕಣಗ್ಲೂವ. ಇದನ್ನು ನಮ್ಮ ಕಡೆ ಎಲ್ಲ ಆವಾಗ ರಾಶಿ ತೂರಿದಾಗೆಲ್ಲ ಕಣಗ್ಲೂವನ ಅದ್ರ ಮೇಲಿಟ್ಟು ಪೂಜೆ ಮಾಡಿ ನೆನಕ್ಕಿ ಎಲ್ಲ ಮಾಡಿ ಕೊಡೋರು. ಹಾಗೆ ಮಲ್ಲಿಗೆ ಹೂವೆಲ್ಲ ಬೆಳೆದಿದ್ದಾರೆ. ಏನಂತ ಅಂದರೆ ಈ ಥರ ವಾತಾವರಣದಲ್ಲಿ ಈ ಥರ ಹೂಗಳನ್ನೆಲ್ಲ ನೋಡ್ತಾ ಇದ್ದರೆ ಮೈಂಡು ಎಷ್ಟು ಫ್ರೆಶ್ ಅನಿಸುತ್ತಲ್ವಾ ಫ್ರೆಂಡ್ಸ್. ಹಾಗಾಗಿ ನೀವು ಸಹ ಇದನ್ನು ನೋಡಿ ಎಂಜಾಯ್ ಮಾಡಲಿ ಅಂತ ನಾನು ಈ ಕ್ಲಿಪ್ಪಿಂಗ್ಸ್ನ ತೆಗೆದಿದ್ದು. ಹಾಗೆ ಮಳೆ ಬರ್ತಾ ಇದೆ, ನೋಡ್ತಾ ಇರ್ಬೋದು ನೀವು, ಹನಿ ಹನಿ ಬೀಳ್ತಾನೆ ಇದೆ. ತುಂಬಾ ಮಳೆ, ಹಾಗೆ ವಾತಾವರಣವೂ ಅಷ್ಟೇ ಸೂಪರಾಗಿದೆ. ಹಾಗೆ ನಾನೇನು ಮಾಡಿದೆ ಅಂತ ಅಂದರೆ ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ತೆಗಿಯೋಕ್ಕೆ ಬಂದಲ್ಲ, ಇಲ್ಲೇ ಮನೆ ಹತ್ರ ಎದುರುಗಡೆ ಮನೆ ಆಂಟಿ ಮನೆ ಹತ್ರ ನಿಂತಿದೆ. ಹಾಗೆ ನೋಡ್ತಾ ಇರ್ಬೋದು ನೀವು, ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ನಮ್ಮ ಮನೆ. ಕಿಟಕಿನ ಹೊರಗಡೆನೇ ನಿಲ್ಸಿದ್ದೀವಿ, ಯಾಕಂತಂದರೆ ಗಾರೆ ಕೆಲಸ ಮಾಡೋರು ಕೇಳಿದಾಗ ನಾವು ಆ ಕಿಟಕಿನ ತೊಗೊಂಡೋಗಿ ಕೊಡಬೇಕು. ಹಾಗಾಗಿ ಹಾಗೆ ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ನಿಮ್ಗೆ ಇಷ್ಟ ಆಯ್ತಾ ಏನು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಬರೆದು ತಿಳಿಸಿ. ಈ ಹೂ ನೇಮ್ ಏನು ಅಂತ ನನಗೆ ಗೊತ್ತಿಲ್ಲ, ಆಲ್ಮೋಸ್ಟ್ ಎಲ್ಲರೂ ಬೆಳೆದಿರ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಈ ಥರ ಮನೆ ಹತ್ರ ಗಿಡ ಬೆಳೆದ್ರೆ ಅಲ್ವಾ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ, ಹಾಗೆ ಇವತ್ತಿನ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಹಾಗೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಏನಂತ ಅಂದರೆ ಬೆಳಗ್ಗೆನೇ ಎದ್ದು ನಾನು ಬಾಗಿಲೆಲ್ಲ ಕಸ ಗುಡಿಸಿ ಕಾಫಿ ಎಲ್ಲ ಮಾಡಿಕೊಂಡು ಕಾಫಿ ಕುಡಿದೆ. ಹಾಗೆ ಇವಾಗ ಗಾರೆ ಕೆಲಸದವರು ಇವತ್ತು ಬೆಳಗ್ಗೆ 6 ಗಂಟೆಗೆ ಬಂದಿದ್ದಾರೆ, ಹಾಗಾಗಿ ಆ ಆಂಟಿ ನೀರಿಸ್ಕೊಂಡು ಹೋಗಿ ಬಂದರು, ಅವಾಗ ಗೊತ್ತಾಯಿತು ಅವ್ರು 6 ಗಂಟೆಗೆ ಕೆಲಸಕ್ಕೆ ಬಂದಿದ್ದಾರೆ ಅಂತ. ಇವಾಗ ಯಜಮಾನರು ಕೂಡ ಅಲ್ಲಿಗೆ ಹೋಗಿದ್ದಾರೆ ನೋಡ್ಕೊಂಬರ್ತೀನಿ ಅಂತ. ನಾನು ಪಾಪುನ ಎತ್ಕೊಂಡು ಕೂತಿದ್ದೆ, ಟಿವಿ ನೋಡಿಕೊಂಡು ಕಾಫಿ ಕುಡ್ಕೊಂಡು ಕೂತಿದ್ವಿ ಹಾಗೆ ಸುಮ್ಮನೆ. ಈ ಪಾಪುನ ಸ್ವಲ್ಪ ಹೊತ್ತು ಇಲ್ಲೇ ಆಟ ಆಡಿಸಿ ಆಮೇಲೆ ಟಿಫನ್ ಮಾಡೋಕ್ಕೆ ಅಂತ ಹೋಗಬೇಕು. ನೋಡೋಣ ಚಿನ್ನ. ಹಾಯ್ ಅನ್ನಮ್ಮ, ತುಂಬಾ ದಿನ ಆಗಿತ್ತಲ್ಲ ಚಿನ್ನ, ಹಾಯ್ ಮಾಡಿ ಅಲ್ವಾ. ಹಾಯ್ ಅನ್ನ ಚಿನ್ನ, ಪಪ್ಪ ಹಂಗ ಮಾಡ್ಬಾರ್ದು, ಆ ತರ ಎಲ್ಲ ಮಾಡ್ಬಾರ್ದು. ಮಮ್ಮ, ಪಪ್ಪ, ಅಪ್ಪಾಜಿ, ತಾತ ಅನ್ನ, ಅಜ್ಜಿ, ರೀ, ಹಾಯ್ ಅನು, ಹಾಯ್, ಹಾಯ್ ಫ್ರೆಂಡ್ಸ್ ಅನು, ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಅನು, ಅನ್ನು ಚಿನ್ನು, ಹಾಯ್ ತಾತ, ತಾತ ಅನವಾ, ತಾತ, ಪಪ್ಪ, ತಾತ, ಪಪ್ಪ, ತಾತ, ಪಪ್ಪ, ತಾತ, ಪಪ್ಪ, ತಾತ, ಪಪ್ಪ, ತಾತ, ಪಪ್ಪ, ಪಪ್ಪ, ಮಮ್ಮ ಅನು, ಮಮ್ಮ ಅನ್ನಲ್ವಾ. ಹ್ಞೂ ಸರಿ ಬಿಡು, ಬಾಯ್ ಅನು, ಬಾಯ್, ಬಾಯ್ ಅನು. ಅವಳೇನು ಅಂತ ಅಂದರೆ ಸಣ್ಣ ಸಣ್ಣ ವರ್ಡ್ಸ್ ಏನಾದರೂ ಇದ್ದರೆ ಜಾಸ್ತಿ ಅವಳ ಮುಂದೆ ನಾವು ಹೇಳ್ತಾ ಇರ್ತೀವಲ್ಲ, ಆ ಥರ ವರ್ಡ್ಸ್ನೆಲ್ಲ ಆದರೆ ಹೇಳ್ತಾಳೆ. ತಾತ, ಆಮೇಲೆ ಪಪ್ಪ, ಮಮ್ಮ, ಹಾಯ್, ಆಮೇಲೆ ಬಾಯ್, ಆಮೇಲೆ ಇನ್ನೂ ಏನು ಹೇಳ್ತಾಳೆ, ಅದೇ ಈ ಥರ ವರ್ಡ್ಸು ಸಣ್ಣ ಸಣ್ಣದು 2 ಅಕ್ಷರದ್ದು ಬೇಗ ಬಾಯಿಗೆ ಪ್ರೊನೌನ್ಸ್ ಆಗೋವಂಥ ವರ್ಡ್ಸ್ನೆಲ್ಲ ನೀಟಾಗಿ ಹೇಳ್ತಾಳೆ ಅವಳು. ಹಾಗೆ ಇನ್ನೇನು ಅಂತ ಅಂದರೆ ನಿಮಗೆ ಇನ್ನೊಂದು ಗುಡ್ ನ್ಯೂಸ್ ಹೇಳಬೇಕು. ಏನು ಅಂತ ಅಂದರೆ ನಾನು ನಿನ್ನೆ 500 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. 500 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋಕ್ಕೆ ಎಷ್ಟು ಜನ ನನಗೆ ಹೆಲ್ಪ್ ಮಾಡಿದ್ದೀರಾ ಅವರಿಗೆಲ್ಲ ಹಾರ್ಟ್ಲಿ ಥ್ಯಾಂಕ್ಸ್ ಅಂತಲೇ ಹೇಳ್ತೀನಿ. ಥ್ಯಾಂಕ್ ಯು ಫ್ರೆಂಡ್ಸ್, ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಯಾಕಂದರೆ ನಾವು ಕೂಡ ಯೂಟ್ಯೂಬರ್ಸು, ಚಿಕ್ಕ ಚಿಕ್ಕ ಯೂಟ್ಯೂಬರ್ಸು, ನಮ್ಮಂಥ ಯೂಟ್ಯೂಬರ್ಸ್ನೂ ಬೆಳೆಸೋಕ್ಕೆ ಪ್ಲೀಸ್ ಹೆಲ್ಪ್ ಮಾಡಿ ಅಂತಲೇ ಕೇಳ್ಕೊತೀನಿ. ಹಾಗೆ 500 ಸಬ್ಸ್ಕ್ರೈಬರ್ಸ್ ಆಗೋದಕ್ಕೆ ಯಾರ್ಯಾರು ನನಗೆ ಹೆಲ್ಪ್ ಮಾಡಿದಿರೋ ಅವರಿಗೆಲ್ಲರಿಗೂ ಮನಸ್ಪೂರ್ವಕವಾಗಿ ಧನ್ಯವಾದಗಳು ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ನಾನು ಇದನ್ನು ಯಾವತ್ತೂ ಮರೆಯೋಲ್ಲ. ಹಾಗೆ
ಎಲ್ಲರೂ ನನ್ನ ವ್ಲಾಗ್ನ ಇಷ್ಟಪಡ್ತೀರಾ, ಸಪೋರ್ಟ್ ಮಾಡ್ತೀರಾ ಅಂತ ನನಗೆ ಗೊತ್ತು. ಯಾಕಂದರೆ ಎಲ್ಲರೂ ನನ್ನ ವ್ಲಾಗ್ನ ಇಷ್ಟಪಟ್ಟು ಕಮೆಂಟ್ ಮಾಡ್ತಾ ಇರ್ತೀರಲ್ಲ, ಆವಾಗಲೇ ಗೊತ್ತಾಗುತ್ತೆ ನೀವೆಲ್ಲರೂ ನನ್ನ ವ್ಲಾಗ್ನ ಇಷ್ಟಪಡ್ತಿದ್ದೀರಾ ಇಲ್ವಾ ಅಂತ. ಹಾಗಾಗಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, 500 ಜನ ಬೇರೆಯವರಿಗೆ ಚಿಕ್ಕದಾಗಿರ್ಬೋದು, ಅಥವಾ ಇನ್ನು ಕೆಲವೊಬ್ಬರಿಗೆ ಓ ಇದೇನು 500 ಜನ ಅಷ್ಟೇ ಅಲ್ವಾ, ಇದಕ್ಕೆ ಯಾಕೆ ಈ ಥರ ಆಡ್ತಾ ಇದ್ದಾಳೆ ಅಂತ ಅಂದ್ಕೋಬೋದು. ಅದೇ ಒಬ್ರೊಬ್ಬರು ಸಬ್ಸ್ಕ್ರೈಬರ್ಸ್ನ ಗೈನ್ ಮಾಡೋಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಿಜವಾಗ್ಲೂ ನನಗೆ ಗೊತ್ತು. ಯಾಕಂದರೆ ಕಷ್ಟಪಟ್ಟವರಿಗೆ ಗೊತ್ತು ಅವರು ಯಾವ ಥರ ಕಷ್ಟಪಟ್ಟಿರ್ತಾರೆ ಅಂತ. ನಿಂತ್ಕೊಂಡು ನೋಡೋರಿಗೆ ಅಥವಾ ದೂರದಲ್ಲಿ ನಿಂತ್ಕೊಂಡು ನೋಡೋರಿಗೆಲ್ಲ ಏನು ಗೊತ್ತಿರುತ್ತೆ ಅಲ್ವಾ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ನಾನು ಒಬ್ಬೊಬ್ಬರು ಸಬ್ಸ್ಕ್ರೈಬರ್ಸ್ನು ಗೈನ್ ಮಾಡೋಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಿ. ನಿನ್ನೆ ನಾನು 500 ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಿದ್ದೀನಿ. ಫ್ರೆಂಡ್ಸ್, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಆಶೀರ್ವಾದ ನನ್ನ ಚಾನಲ್ ಮೇಲೆ ಯಾವಾಗಲೂ ಇದೇ ಥರ ಇರಲಿ ಅಂತ ಕೇಳ್ಕೊತೀನಿ. ಹಾಗೆ ನಿಮಗೆ ಯಾವ ಥರ ಕಂಟೆಂಟ್ ಬೇಕು, ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ. ನಾನು ನಿಜವಾಗ್ಲೂ ಆ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಆಯಿತಾ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಬೆಳಗ್ಗೆ 6 ಗಂಟೆಗೆ ಗಾರೆ ಕೆಲಸದವ್ರು ಬಂದಿರೋದ್ರಿಂದ ಅವರಿಗೆ ಬೆಳಗಿನ ಟಿಫನ್ನು ಕೊಡಬೇಕು, ಹಾಗೆ ಮಧ್ಯಾಹ್ನ ಊಟನೂ ಕೊಡಬೇಕು. ಹಾಗಾಗಿ ಇವಾಗ ಟಿಫನ್ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಿತ್ರಾನ್ನ ಮಾಡ್ತೀನಿ ಇವಾಗ. ಹಾಗೆ ಅವರಿಗೆ 2 ಟೈಮ್ ಟೀ ಕೊಡಬೇಕು, ಹಾಗೆ ತಿಂಡಿ ಊಟ ಎರಡನ್ನೂ ಕೊಡಬೇಕು. ಬೆಳಗ್ಗೆ 6 ಗಂಟೆಗೆ ಬಂದರೆ ತಿಂಡಿ ಕೊಡಬೇಕು, ಇಲ್ಲ 10 ಗಂಟೆಗೆ ಬಂದರು ಅಂದರೆ ಬರೀ ಊಟ ಮಾತ್ರ ಕೊಡಬೇಕು. ಬಟ್ ಇವಾಗ ಅವ್ರು 6 ಗಂಟೆಗೆ ಬಂದಿರೋದ್ರಿಂದ ನಾನು ಅವರಿಗೆ ಇವಾಗ ಟಿಫನ್ನು ಮಾಡಬೇಕು, ಚಿತ್ರಾನ್ನ ಮಾಡ್ತೀನಿ, ಬನ್ನಿ. ಫ್ರೆಂಡ್ಸ್, ಇವಾಗ ಅವರಿಗೆ ಟಿಫನ್ ಎಲ್ಲ ಮಾಡಿ ಕೊಟ್ಟು ಬಂದಿದ್ದಾಯಿತು. ಇವಾಗ ಏನು ಮಾಡ್ತಿದ್ದೀನಿ ಅಂತಂದರೆ, ಪಾಪುಗೆ ರಾಗಿ ಸರಿಗೆ ಇಟ್ಟಿದ್ದೀನಿ, ಹಾಗೆ ಅವರಿಗೆ ಟೀ ಮಾಡಬೇಕಲ್ವ, ಟೀಗೆ ಇಟ್ಟಿದ್ದೀನಿ. ಇವಾಗ ಅದೆರಡನ್ನೂ ಸಹ ಮಾಡಿ ಪಾಪುಗೆ ರಾಗಿ ಸರಿ ತಿನ್ನಿಸ್ತೀನಿ. ಈಗ ಅವರಿಗೆ ಟೀ ಮಾಡಿಕೊಂಡು ತೊಗೊಂಡೋಗಿ ಟೀ ಕೊಟ್ಬಿಟ್ಟು ಬರ್ತೀನಿ. ಟೀ ಆಗಿದೆ, ಪ್ಲಾಸ್ಟಿಕ್ ಹಾಕ್ಕೊಂಡು ತೊಗೊಂಡೋಗ್ತಾ ಇದ್ದೀನಿ ಅವರಿಗೆ ಟೀ ಕೊಟ್ಟು ಬರೋದಕ್ಕೆ. ಫ್ರೆಂಡ್ಸ್, ಅವರಿಗೆ ಕಾಫಿ ಎಲ್ಲ ಮಾಡ್ಕೊಂಡು ಹೋಗಿ ತೊಗೊಂಡೋಗಿ ಕೊಟ್ಟು, ಹಾಗೆ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ದೆ ಕೆಲಸ ಮಾಡ್ತಿದ್ರಲ್ಲ ಅದನ್ನೆಲ್ಲ ನೋಡಿಕೊಂಡು. ಇವಾಗ ಬಂದು ಅವರಿಗೆ ಮುದ್ದೆ, ಅನ್ನ, ಸಾಂಬಾರು. ಸಾಂಬಾರು ಬಂದು ಮೂಲಂಗಿ, ಬೀನ್ಸು, ಆಲೂಗಡ್ಡೆ, ಹಾಗೆ ಬೇಳೆ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೀನಿ. ಹಾಗೆ ಮಜ್ಜಿಗೆ ಎಲ್ಲ ಮಾಡಾಯಿತು. ಈಗ ನಾನು ಅವರಿಗೆ ಹೋಗಿ ಊಟ ಕೊಡಬೇಕು. ಹಾಗೆ ಅಲ್ಲಿಂದ ಬಂದಮೇಲೆ ಮತ್ತೆ ಮನೆ ಕೆಲಸ ಎಲ್ಲ ಮಾಡ್ಕೋಬೇಕು. ಮನೆ ಕೆಲಸ ಏನು ಮಾಡಿಲ್ಲ, ಈಗ ಅವ್ರಿಗೆ ಊಟ ಎಲ್ಲ ಕೊಟ್ಟು ಬಂದಮೇಲೆ ಎಲ್ಲ ಕೆಲಸ ಮಾಡ್ಕೋಬೇಕು. ಹಾಗಾಗಿ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಕೂಡ ಬೆಳೆಯೋ ಥರ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೂ ಬಾಯ್.